ಪ್ರಜಾಕೋಟಕ್ಕೆ ಮುನಿರತ್ನಮ್ಮ ಆರನಗರದಲ್ಲಿ ಯಾರಿಗೂ ತೊಂದರೆ ಆದರೂ ತಕ್ಷಣ ಅವರು ಬರ್ತಾರೆ. ಅಭಿವೃದ್ಧಿ ಯಾವ ರೀತಿ ಆಗಿದೆ ನಿಮ್ಮ ಕ್ಷೇತ್ರ? ರೋಡ್ ಆಗಲಿ, ಡ್ರೈನೇಜ್ ಆಗಲಿ, ಕರೆಂಟ್ ಆಗಲಿ ಯಾವ ಪ್ರಾಬ್ಲಮ್ ಇಲ್ಲ. ದಳದವರು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ. ಸರ್, ಜನ ಅವಾಗಿಂದ ಪರಿಚಯ ಇರಲಿಲ್ಲ ಕಾಂಗ್ರೆಸ್ ಅನ್ಬಿಟ್ಟು? ಇಲ್ಲ ಸರ್, ಕಾಂಗ್ರೆಸ್ ಕೋಟ ಆರ್ಸಕ್ಕೆ ಸಾಧ್ಯನೇ ಇಲ್ಲ. ಅಭಿವೃದ್ಧಿ ಅಂತ ಬಂದಾಗ ಎಲೆಕ್ಷನ್ ಟೈಮ್ನಲ್ಲಿ ಎಲ್ಲರೂ ಅಭಿವೃದ್ಧಿ ಮಾಡ್ತಾರೆ. ನಿಜವಾಗಿ ಅಭಿವೃದ್ಧಿ ಇದು ಎಲೆಕ್ಷನ್ ಗೆ ಅದಕ್ಕೆ ಸಂಬಂಧ ಬರಲ್ಲ. ಮುತ್ಯಾಲನಗರ ಆಗಿರೋದಕ್ಕೂ ಈಗಿರೋದಕ್ಕೂ ಏನೋ ಡಿಫರೆನ್ಸ್. ಯಾರು ಬಂದ್ರು ಯಾರಿಗೂ ನಾವು ಸಪೋರ್ಟ್ ಆಗಿ ಮಾಡಲ್ಲ. ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿನಿ ಮಿಲೆಟ್ ಹೆಲ್ತ್ ಮಿಕ್ಸ್. ಜಿನಿ ಕುಡಿಯಿರಿ, ಆರೋಗ್ಯವಾಗಿರಿ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಸ್ಮಯಾ ಪ್ರಾಪರ್ಟೀಸ್. ಯೂಟ್ಯೂಬ್ ನಲ್ಲಿ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ ನಲ್ಲಿ ಫಾಲೋ ಮಾಡಿ, ವೆಬ್ಸೈಟ್ ಲಾಗಿನ್ ಆಗಿ ಕಂಪ್ಲೀಟ್ ನ್ಯೂಸ್ ಓದಿ. ಎಸ್, ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರ, ಇಲ್ಲಿನ ಸ್ಥಳೀಯರು ನಮ್ಮ ಜೊತೆ ಇದ್ದಾರೆ. ನಾವೀಗ ವಾರ್ಡ್ ನಂಬರ್ 17 ನಲ್ಲಿ ಇದ್ದೀವಿ, ಬನ್ನಿ ಮಾತಾಡ್ಸೋಣ. ಸರ್, ನಮಸ್ತೆ, ನಿಮ್ಮ ಹೆಸರು? ಸರ್, ನನ್ನ ಹೆಸರು ಕೃಷ್ಣ ನಾಯ್ಕ. ನಾವಿಲ್ಲಿ ಮುತ್ಯಾಲಂ ನಗರ 15 ಕ್ರಾಸ್ ಅಲ್ಲಿ ಇದ್ದೀವಿ. ಇಲ್ಲಿ ಬಂದು ಒಂದು 15-20 ವರ್ಷ ಆಯಿತು. 20 ವರ್ಷದಿಂದ ಅಭಿವೃದ್ಧಿ ಯಾವ ರೀತಿ ಆಗಿದೆ ನಿಮ್ಮ ಕ್ಷೇತ್ರ? ಈಗ ಯಾರು ಎಂ ಎಲ್ ಎ? ಇವಾಗ ನಮ್ಮ ಮುನಿರತ್ನಮ್ಮ ಅವರು ಸರ್, ಎಂ ಎಲ್ ಎ ಅವರು, ಒಳ್ಳೆ ಕೆಲಸ ಮಾಡಿದ್ದಾರೆ. ಆಮೇಲೆ ಇವಾಗ ಅವರೊಂದು 9 ವರ್ಷದಿಂದ ಎಂ ಎಲ್ ಎ ಆಗಿದ್ದಾರೆ. ಸ್ಟಾರ್ಟಿಂಗ್ ಕಾಂಗ್ರೆಸ್ಸಲ್ಲಿದ್ದರು, ಕಾಂಗ್ರೆಸ್ಸಿಂದ ಇವಾಗ ನಮ್ಮ ಬಿ ಜೆ ಪಿಗೆ ಬಂದರು. ಕಾಂಗ್ರೆಸ್ ಇದು ಮಾಡಿಕೊಂಡು ನಮ್ಮ ಬಿ ಜೆ ಪಿಗೆ ಬಂದರು ಅವರು. ಬಿ ಜೆ ಪಿಗೆ ಬಂದಮೇಲೆ ಪ್ರತಿಯೊಂದೂ ಒಳ್ಳೆ ಕೆಲಸನೇ ಮಾಡಿದ್ದಾರೆ. ಆಮೇಲೆ ಕೊರೋನಾ ಟೈಮಲ್ಲಿನೂ ಅಷ್ಟೇ, ಪ್ರತಿಯೊಂದು ಮನೆಗೂ ರೇಷನ್ ಕಿಟ್ಟು ಇದೆಲ್ಲ ಕೊಟ್ಟಿದ್ದಾರೆ. ಆಮೇಲೆ ಆರ್ ಆರ್ ನಗರದಲ್ಲಿ ಯಾರಿಗೂ ತೊಂದರೆ ಆದರೂ ತಕ್ಷಣ ಅವ್ರು ಬರ್ತಾರೆ. ಆಮೇಲೆ ನಮ್ಮ ಜೆ ಪಿ ಪಾರ್ಕ್ನು ಚೆನ್ನಾಗಿ ಮಾಡಿದ್ದಾರೆ. ಇವಾಗ ಮುಂಚೆ ಆ ಥರ ಇರಲಿಲ್ಲ. ಇಡೀ ಆರ್ ಆರ್ ನಗರದಲ್ಲಿ ಆಗಲಿ, ಏನು ಫಂಕ್ಷನ್ ಆಗಲಿ, ಆಮೇಲೆ ಇದು ಈಗ 20 ವರ್ಷದಿಂದ ಇದ್ದೀರಾ ಮುತ್ಯಾಲನಗರದಲ್ಲಿ ಅಂತ ಹೇಳಿದ್ರೆ, ಮುತ್ಯಾಲನಗರ ಆಗಿರೋದಕ್ಕೂ ಈಗಿರೋದಕ್ಕೂ ಏನೋ ಡಿಫ್ರೆನ್ಸ್ ಇದೆಯಾ? ಮುಂಚೆಗಿಂತ ತುಂಬ ಡಿಫ್ರೆನ್ಸ್ ಇದೆ. ಯಾಕೆಂದರೆ ರೋಡ್ ಆಗಲಿ, ಡ್ರೈನೇಜ್ ಆಗಲಿ, ಕರೆಂಟ್ ಆಗಲಿ ಯಾವ ಪ್ರಾಬ್ಲಮ್ ಇಲ್ಲ. ಈ ಎಮ್ ಎಲ್ ಎ ಅವರು ತಕ್ಷಣ ಆಗಿ ಮಾಡ್ತಾರೆ. ಮುಂಚೆ ಇದ್ದವರೆಲ್ಲ ಆ ಥರ ಮಾಡ್ತಾ ಇರಲಿಲ್ಲ. ಇವಾಗ ಇವರು ಇದ್ದವರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಏನು ಪ್ರಾಬ್ಲಮ್ ಇಲ್ಲದ್ರೂ ಬಂದು ಸಾಲ್ವ್ ಮಾಡ್ತಾರೆ. ಈಗ ಕರೆಂಟ್ ಆಗಲಿ, ಬೇರೆ ಯಾವ ವಿಷಯ ಇದ್ರೂ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಸಂಕ್ರಾಂತಿಗೆ ಅವ್ರಿಗೆ ಬಾಗಿನೆಲ್ಲ ಕೊಡ್ತಾರೆ. ಆಮೇಲೆ ಈ ಸಲ ಯುಗಾದಿಗೂ ಕಿಟ್ಟುಗಳು ಕೊಟ್ಟರು. ಪ್ರತಿಯೊಂದು ಮನೆಗೂ ಏನು ಬೇಕಾದ್ರೂ ಅನುಕೂಲ ಮಾಡಿಕೊಡ್ತಾರೆ. ಇಲ್ಲಿ ಜನಗಳು ಅವ್ರ ಮೇಲೆ ತುಂಬ ಸಪೋರ್ಟ್ ಆಗಿದ್ದಾರೆ. ಈ ಸಲನೂ ಅವರೇ ಗೆಲ್ತಾರೆ ಅನ್ನೋದು ನಮಗೆ 100-100 ಸಪೋರ್ಟ್ ಇದೆ. ಬೇರೆಯವರು ಬರ್ತಾರೆ, ಕಾಂಗ್ರೆಸ್ ಅವರೆಲ್ಲ ಬರ್ತಾರೆ, ಒಂದು ತಕ್ಷಣ ಬರ್ತಾರೆ. ತಿರ್ಗಾ ಏನೋ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ. ದಳದವ್ರು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ, ಓಟ್ ಕೇಳ್ತಾರೆ. ಓಟ್ ಕೇಳ್ಬಿಟ್ಟು ಆ ತಕ್ಷಣ ತಿರ್ಗಿ ಇಲ್ಲಿಗೆ ತಲೆನೇ ಹಾಕಲ್ಲ. ಇವರು ಈ ಎಮ್ ಎಲ್ ಎ ಹಂಗೆ ಅಲ್ಲ, ಪ್ರತಿಯೊಂದು 9 ವಾರ್ಡನ್ನು ಚೆನ್ನಾಗಿ ನೋಡ್ಕೊಳ್ತಾರೆ. ಇವರು ಜನ ಸಪೋರ್ಟ್ ಆಗಿದ್ದಾರೆ. ನಾವೆಲ್ಲ ಈ ಸಲ ಇವರಿಗೆ ನಾವು ಬೆಂಬಲ ಮಾಡ್ತೀವಿ. ಸರ್, ಗೆಲ್ತಾರೆ ಹಾಗಾದರೆ ಮುನಿರತ್ನಮ್ಮ ಅವರು, ನೀವು ಹೇಳ್ತಿರೋ ಪ್ರಕಾರ ಯಾಕೆ ವೋಟ್ ಹಾಕಬೇಕು ಮುನಿರತ್ನಮ್ಮ ಅವ್ರಿಗೆ? ಏನು ಕೆಲಸ ಮಾಡೋರು ಅಂತ? ಮುನಿರತ್ನಮ್ಮ ಅವರು ಪ್ರತಿಯೊಂದು ಏನಂದರೆ, ನಮಗೆ ಬಡವರಿಗಾಗಲಿ ಏನಾಗಲಿ ಈ ಒಂಟಿ ಮನೆಗಳೆಲ್ಲ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಜೆ ಪಿ ಪಾರ್ಕ್ ಆಗಲಿ, ಮಲ್ಲತಲ್ಲಿ ಕೆರೆ, ಇಲ್ಲಿ ಒಂದು ಎಲ್ಲ ಫಂಕ್ಷನ್ಗಳು ತೋಲ್ತಾರೆ. ಮೂರು ವಾರ್ಡ್ ಇದು ಮಾಡಿಕೊಂಡು ಒಳ್ಳೆ ಫಂಕ್ಷನ್ ತೋಲ್ತಾರೆ. ಇನ್ನೊಂದು, ನಮ್ಮ ಮೋದಿ ಪರವಾಗಿ ನಾವು ಬಿ ಜೆ ಪಿ ಆಗಿ ಅವ್ರು ಈ ಸಲ ಗೆಲ್ಲಿಸಲೇಬೇಕು. ನಮ್ಮ ಪಕ್ಷದಲ್ಲಿ ಇವ್ರನ್ನು ಎಮ್ ಎಲ್ ಎ ಮುನಿರತ್ನಮ್ಮರು ಗೆಲ್ಲಿಸಲೇಬೇಕಂತ ನಾವು ಪಣ ತೊಟ್ಟಿದ್ದೀವಿ. ಯಾರು ಬಂದರೂ ಯಾರಿಗೂ ನಾವು ಸಪೋರ್ಟ್ ಆಗಿ ಮಾಡಲ್ಲ. ಸರ್, ಈಗ ಬೈ ಎಲೆಕ್ಷನ್ ಕೂಡ ನಡೀತು, ಬೈ ಎಲೆಕ್ಷನ್ ಕೂಡ ಅವರೇ ಗೆದ್ದರು. ಆಗ ಕಾಂಗ್ರೆಸ್ನವ್ರು ಈ ಸರಿ ಹೇಳ್ತಾರೆ, ಸರ್ ಜನ ಅವಾಗಿನ ಪರಿಚಯ ಇರಲಿಲ್ಲ ಕಾಂಗ್ರೆಸ್ ಅಂದ್ಬಿಟ್ಟು ಈ ಬಾರಿ ನಾವು ಸಿಕ್ಕಾಪಟ್ಟೆ ಪ್ರಚಾರ ಮಾಡ್ತೀವಿ, ನಮ್ಮನ್ನು ಗೆಲ್ಲಿಸ್ತಾರೆ, ನಾವು ಕಾಂಗ್ರೆಸ್ ಬಾವುಟ ಆರಿಸ್ತೀವಿ ಇಲ್ಲಿ ಅಂತ? ಇಲ್ಲ ಸರ್, ಕಾಂಗ್ರೆಸ್ ಬಾವುಟ ಆರಿಸಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಆರ್ ಆರ್ ನಗರದಲ್ಲಿ ಇವರದ್ದು ಹೆಸರು ಪ್ರತಿಯೊಬ್ಬರಿಗೆ ಗೊತ್ತು, ಬೇರೆಯವ್ರ ಹೆಸರು ಯಾರಿಗೂ ಗೊತ್ತಿಲ್ಲ. ಒಂದು ಚಿಕ್ಕ ಮಗು ಆದ್ರೂ ಎಮ್ ಎಲ್ ಎ ಯಾರಂದರೆ ಮುನಿರತ್ನ ಸರ್ ಅಂತಾರೆ. ಬೇರೆ ಯಾರ ಹೆಸರು ಹೇಳೋಕ್ಕಾಗಲ್ಲ. ಅವ್ರು ಏನು ಮಾಡ್ತಾರೆ, ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ. ಯಾವ ಪರಿಚಯ ಇಲ್ಲ, ಒಂದು ಮಗು ಬೇಕಾದ್ರೆ ಓಟ್ ಹಾಕಬೇಕು. ಎಮ್ ಎಲ್ ಎ ಅವ್ರ ಪರಿಚಯ ಇದ್ದಂಗೆ ಯಾರ್ದು ಪರಿಚಯ ಇಲ್ಲ. ಇವಾಗ ಸುಷ್ಮಾ ಅವರು ಮೊನ್ನೆ ಬಂದರು, ಅವ್ರು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬಂದರು, ಬಂದರು ನೀವು ಓಟ್ ಹಾಕಿ ಅದಂದರು. ಇಲ್ಲಿ ಯಾವ ತಿರ್ಗಾ ಇಲ್ಲಿ 3 ವರ್ಷದಿಂದ ತಲೆ ಹಾಕಿಲ್ಲ. ನಮ್ಮ ಮುನಿರತ್ನಮ್ಮ ಸರ್ ಮುಂಚೆ ಕಾಂಗ್ರೆಸ್ಸಲ್ಲಿ ಇದ್ರೂ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇವಾಗ ಬಿ ಜೆ ಪಿ ಬಂದಮೇಲೆ ಪ್ರತಿಯೊಂದನ್ನು ಕೆಲಸ ಮಾಡ್ತಾ ಇದ್ದಾರೆ. ಇದು ನಾವು ಖಂಡಿತವಾಗಿ ಈ ಸಲ ಎಮ್ ಎಲ್ ಎ ಮುನಿರತ್ನಮ್ಮನ ಗೆಲ್ಲಿಸ್ತೀವಿ. ಇನ್ನು ಕಷ್ಟ ಅಂತ ಹೋದರೆ ಸಿಗ್ತಾರೆ, ಯಾಕಂದರೆ ಹೇಳಿದ್ರೆ ಆರ್ ಆರ್ ನಗರ ಕ್ಷೇತ್ರ ಸಿಕ್ಕಾಪಟ್ಟೆ ದೊಡ್ಡದು, ಸಿಕ್ಕಾಪಟ್ಟೆ ಜನ ಇದ್ದಾರೆ, ಜೊತೆ ಬಡವರು ಎಲ್ಲರೂ ಇದ್ದಾರೆ. ಸೊ ಸಿಗ್ತಾರೆ, ಸ್ಪಂದಿಸ್ತಾರೆ? ಇಲ್ಲ, ಅವರು ಹೇಳ್ತಾರೆ ಫೋನ್ ಮಾಡಿದ ತಕ್ಷಣ 5 ನಿಮಿಷ ಫೋನ್ಗಳು ತೆಗಿತಾರೆ. ತೆಗೆದುಬಿಟ್ಟು ಏನಿದ್ರು ತಕ್ಷಣ ಸ್ಪಾಟಿಗೆ ಬರ್ತಾರೆ. ಏನಾದರೂ ಕೆಲಸ ಆಗಬೇಕಂದ್ರು ಅವ್ರಿಗೆ ಎಮ್ ಯಾರನ್ನಾಗಲಿ ಅವ್ರು ಬೈದ್ಬಿಟ್ಟು ಕೆಲಸ ತೊಗೊಂಬಿಟ್ಟು ತಕ್ಷಣ ಕೆಲಸ ಮುಗಿಸ್ತಾರೆ. ಒಳ್ಳೆ ಕೆಲಸನೇ ಮಾಡ್ತಾರೆ ಅವರು. ಹೌದು, ಅಭಿವೃದ್ಧಿ ಆಗ್ತಾ ಇದೆ. ಮುಂಚೆಗಿಂತ ಇವಾಗ 90% ಅಭಿವೃದ್ಧಿ ಆಗಿದೆ. ಇವಾಗ ಜೆ ಪಿ ಪಾರ್ಕ್ ಇವಾಗ ಬಂದು ನೆಕ್ಸ್ಟ್ ನೋಡಿ, ಮುಂಚೆ ಯಾವ ಥರ ಇತ್ತು, ನೆಕ್ಸ್ಟ್ ಇನ್ನೊಂದು 3-4 ತಿಂಗಳಲ್ಲಿ ಯಾವ ಥರ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಪ್ರತಿಯೊಂದು ಕೆರೆಗಳು ಎಲ್ಲ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಈಗ ಅಭಿವೃದ್ಧಿ ಅಂತ ಬಂದಾಗ ಎಲೆಕ್ಷನ್ ಟೈಮ್ನಲ್ಲಿ ಎಲ್ಲರೂ ಅಭಿವೃದ್ಧಿ ಮಾಡ್ತಾರೆ. ಇಲ್ಲಿ ಎಲೆಕ್ಷನ್ ಅಭಿವೃದ್ಧಿನೇ ಇಲ್ಲ, ನಿಜವಾಗ್ಲೂ ಅಭಿವೃದ್ಧಿ ಆಗ್ತಿದೆ? ನಿಜವಾಗಿ ಅಭಿವೃದ್ಧಿ. ಇದು ಎಲೆಕ್ಷನ್ಗೆ ಅದಕ್ಕೆ ಸಂಬಂಧ ಬರಲ್ಲ, ಯಾವುದಕ್ಕೂ ಬರಲ್ಲ. ಇವರು ಎಲೆಕ್ಷನ್ ಇಲ್ಲಿ ಇಲ್ಲದಿರಲಿ ಪ್ರತಿಯೊಂದು ಅಭಿವೃದ್ಧಿ ಮಾಡಿದ್ದಾರೆ. ಇವರು ಮಾಡಿದ್ದಾರೆ. ಇನ್ನೊಂದು, ಜೆ ಡಿ ಎಸ್ ಅವ್ರು ಹೇಳ್ತಾರೆ, ಸರ್ ಕಾಂಗ್ರೆಸ್ ಬಿ ಜೆ ಪಿ ನೋಡಿ ಜನಕ್ಕೆ ಬೇಜಾರಾಗೈತೆ, ಜೆ ಡಿ ಎಸ್ ಬಾವುಟ ಆರಿಸ್ತೀವಿ ನಾವು, ಜೆ ಡಿ ಎಸ್ ಇಲ್ಲಿ ಗೆಲ್ಲಿಸ್ತೀವಿ ಅಂತಾರೆ. ಇಲ್ಲ, ಜೆ ಡಿ ಎಸ್ ಇಲ್ಲಿ ಲೆಕ್ಕಕ್ಕಿಲ್ಲ. ಈ ನಮ್ಮ ಮುತ್ಯಾಲನ್ ಮಾರ್ಗದಲ್ಲಿ ಅವ್ರಿಗೊಂದು 50 ಓಟ್ ಬೀಳಲ್ಲ. ಯಾಕಂದ್ರೆ ನಾವು ಸರ್ವೆ ಮಾಡ್ದಂಗೆ 50 ಓಟ್ ಬೀಳಲ್ಲ. 99% ಬೀಳೋದೇ ಬಿ ಜೆ ಪಿಗೆ.
ಎಂ ಪಿ ಎಲೆಕ್ಷನ್ ಬೇಕಂದ್ರೆ ಕಾಂಗ್ರೆಸ್ ಸ್ವಲ್ಪ ಜನ ಓಟ್ ಹಾಕ್ಬೋದು ಹೊರತು ಎಮ್ ಎಲ್ ಎ ಇದು ಎಮ್ ಎಲ್ ಎ ಎಲೆಕ್ಷನ್ಗೆ ಯಾರು ಓಟ್ ಹಾಕಲ್ಲ ಕಂಪ್ಲೀಟ್ ಆಗೋ ಬಿ ಜೆ ಪಿ ಆದರೆ ಕೌನ್ಸಿಲರು ಎಮ್ ಎಲ್ ಎ ಬಂದು ಬಿ ಜೆ ಪಿಲೇ ಬರುತ್ತೆ ಹೊರತು ಬೇರೆ ಯಾವುದು ಬರಲ್ಲ. ಹಾಗಾದರೆ 2023 ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಮುಂದಿನ ಎಂ ಎಲ್ ಎ ಯಾರಾಗ್ತಾರೆ? ಮುನಿರತ್ನಮ್ಮ ಅವರೇ ಆಗ್ತಾರೆ.